ಗಾಯ್ಸ್, ವೆಲ್ಕಮ್ ಟು ಅಪ್ಪುಸ್ ಕಿಚನ್. ಈ ವಿಡಿಯೋದಲ್ಲಿ ಬಾರ್ಬನ್ ಮಿಲ್ಕ್ ಶೇಕ್ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಕೆಫೆಗಳಲ್ಲೆಲ್ಲ ಸಿಗುತ್ತಲ್ಲ, ಸೇಮ್ ಅದೇ ಥರ ನಾವು ಮನೇಲೇ ಮಾಡ್ಕೊಬೋದು ವಿತ್ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಅಷ್ಟೇ. ಸೊ ಫಸ್ಟ್ಲಿ ನಾನು ಒಂದು ಪ್ಯಾಕಷ್ಟು ಬಾರ್ಬನ್ ಬಿಸ್ಕೆಟ್ನ ತೊಗೊಂಡಿದ್ದೀನಿ. ಸೊ ನಾನು ಬಾರ್ಬನ್ದು ಡಾರ್ಕ್ ಫ್ಯಾಂಟಸಿ ಬಿಸ್ಕೆಟ್ನ ಯೂಸ್ ಮಾಡ್ತಾ ಇದ್ದೀನಿ. ಇದೆಲ್ಲ ಸೂಪರ್ ಮಾರ್ಕೆಟಲ್ಲೂ ಸಿಗುತ್ತೆ. ಸೊ ಫಸ್ಟ್ ನಾನು ಒಂದು ಸ್ಮೂದಿ ಜಾರ್ನ ತೊಗೊಂಡಿದ್ದೀನಿ. 7ರಿಂದ 8 ಬಿಸ್ಕೆಟ್ನ ಮಧ್ಯ ಕಟ್ ಮಾಡಿ ಹಾಕೊಬೇಕು. ಸೊ ನೆಕ್ಸ್ಟ್ ಅದಕ್ಕೆ 2 ಕಪ್ ಆಗುವಷ್ಟು ಕೋಲ್ಡ್ ಹಾಲ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಲೈಕ್ ಕೋಲ್ಡ್ ಮಿಲ್ಕ್ ನ ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಮಿಲ್ಕ್ ಪೌಡರ್ನ ಯೂಸ್ ಮಾಡ್ಕೊಬೇಕು. ಸ್ವಲ್ಪ ವಾಟರ್ನ ಯೂಸ್ ಮಾಡಿದ್ದೀನಿ, ಲೈಕ್ ಕನ್ಸಿಸ್ಟೆನ್ಸಿನ ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ. 1 ಕಪ್ ಆಗುವಷ್ಟು ಐಸ್ ಕ್ಯೂಬ್ಸ್ನ ಯೂಸ್ ಮಾಡಿದ್ದೀನಿ. ಲಾಸ್ಟ್ ಅಲ್ಲಿ ಚಾಕ್ಲೇಟ್ ಸಿರಪ್ ಯೂಸ್ ಮಾಡಿದ್ದೀನಿ. ಚಾಕ್ಲೇಟ್ ಸಿರಪ್ ಆಪ್ಷನಲ್ಲು, ಬೇಕಿದ್ರೆ ಯೂಸ್ ಮಾಡ್ಕೊಬಹುದು, ಇಲ್ಲಾಂದ್ರೆ ಬೇಡ. ಈ ಮಿಲ್ಕ್ ಶೇಕ್ಗೆ ಯಾವುದೇ ಶುಗರ್ನ ಏನು ಯೂಸ್ ಮಾಡಬೇಡಿ, ಯಾಕಂದ್ರೆ ಬಿಸ್ಕೆಟ್ ಅಲ್ಲೂ ಶುಗರ್ ಕಂಟೆಂಟ್ ಇರುತ್ತೆ, ಮತ್ತೆ ಮಿಲ್ಕ್ ಪೌಡರ್ ಅಲ್ಲೂ ಶುಗರ್ ಇರುತ್ತೆ. ಇಷ್ಟು ಹಾಕಾದ್ಮೇಲೆ ನೀಟಾಗಿ ಮಿಕ್ಸಿ ಮಾಡ್ಕೊಬೇಕು. ಸೊ ಇವಾಗ ಸರ್ವ್ ಮಾಡ್ಕೊಳ್ಳೋಕ್ಕೆ ನಾನು ಒಂದು ಸ್ಮೂತಿ ಜಾರ್ನ ತಗೊಂಡಿದ್ದೀನಿ. ಅದಕ್ಕೆ ಚಾಕ್ಲೇಟ್ ಸಿರಪ್ನ ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕು. ಲೈಕ್ ಅದು ನೀಟಾಗಿ ಕಾಣಲಿ ಅನ್ನೋದಕ್ಕೋಸ್ಕರ ನಾನು ಚಾಕ್ಲೇಟ್ ಸಿರಪ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಹಾಕೊಂಡ್ರೆ ಅದು ತುಂಬಾ ಅಕ್ವರ್ಡ್ ಕಾಣ್ಬಿಡುತ್ತೆ. ಸೊ ಲೈಟಾಗಿ ಎಲ್ಲೆಲ್ಲಿ ಬೇಕು ಆ ಕಡೆ ರ್ಯಾಂಡಮ್ ಆಗಿ ಆ ಚಾಕ್ಲೇಟ್ ಸಿರಪ್ನ ಸ್ಪ್ರೆಡ್ ಮಾಡ್ಕೊಬೇಕು. ಅದಕ್ಕೆ 1 ಕಪ್ ಆಗುವಷ್ಟು ಐಸ್ ಕ್ಯೂಬ್ಸ್ನ ಹಾಕೊಂಡಿದ್ದೀನಿ. ಹಾಕೊಂಡಾದ್ಮೇಲೆ ನಾವು ಮಿಲ್ಕ್ ಶೇಕ್ ಮಾಡ್ಕೊಂಡಿದ್ವಲ್ಲ, ಅದನ್ನ ಸ್ಮೂದಿ ಜಾರಿಗೆ ಹಾಕೊಬೇಕು. ಸೊ ಅದ್ರ ಮೇಲ್ಗಡೆ ಇನ್ನೊಂದ್ ಸ್ವಲ್ಪ ನಾನು ಡೆಕೋರೇಷನ್ ಮಾಡೋದಕ್ಕೋಸ್ಕರ ಚಾಕ್ಲೇಟ್ ಸಿರಪ್ನ ಹಾಕೊಂತಾ ಇದ್ದೀನಿ. ಬಿಸ್ಕೆಟ್ನ ಪೌಡರ್ ಮಾಡಿ ಇಟ್ಕೊಂಡಿದ್ದೆ. ಪೌಡರ್ ಮಾಡಿರೋದನ್ನ ಮೇಲ್ಗಡೆ ಡೆಕೋರೇಟಿವ್ ಆಗಿ ಯೂಸ್ ಮಾಡ್ತಾ ಇದ್ದೀನಿ. ಮತ್ತೆ 1 ಬಿಸ್ಕೆಟ್ನ ಹಾಗೆ ಇಡ್ತಾ ಇದ್ದೀನಿ, ಲೈಕ್ ಕೆಫೆಲ್ ಸಿಗುತ್ತಲ್ಲ ಆ ಲುಕ್ ಬರ್ಲಿ ಅನ್ನೋದಕ್ಕೋಸ್ಕರ. ಸೊ ನೋಡಿದ್ರಲ್ಲ, ಸಿಂಪಲ್ ಆಗಿ ಕೆಫೆ ಸ್ಟೈಲ್ ಅಲ್ಲಿ ಮಾಡುವಂತ ಬಾರ್ಬನ್ ಮಿಲ್ಕ್ ಶೇಕ್ ಯಾವ ತರ ಮಾಡೋದು ಅಂತ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಿಮ್ಮ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಈ ತರ ರೆಸಿಪೀಸ್ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.